ಸ್ಥಳೀಯ ಸಂಸ್ಥೆಗಳ ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ವಿಕೇಂದ್ರೀಕರಣ ಗ್ರಾಮ ಸ್ವರಾಜ್ ಪರಿಕಲ್ಪನೆಯ ಬದ್ಧತೆ ಹೊಂದಿರುವ ಬಿಜೆಪಿಗೆ ಮಾತ್ರ ಮತ ಕೇಳುವ ನೈತಿಕತೆ ಇದ್ದು, ವಿಕೇಂದ್ರೀಕರಣ ವ್ಯವಸ್ಥೆಯನ್ನ ಹಾಳುಗೆಡವಿದ ಕಾಂಗ್ರೆಸ್ಸಿಗೆ ಮತ ಕೇಳುವ ನೈತಿಕತೆ ಇಲ್ಲ ಎಂದು ಬಿಜೆಪಿ ಮುಖಂಡ ಹಾಗೂ ಕರ್ನಾಟಕ ರಾಜ್ಯ ವಿಕೇಂದ್ರೀಕರಣ ಯೋಜನೆ ಮತ್ತು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷ ಪ್ರಮೋದ್ ಹೆಗಡೆ ತಿಳಿಸಿದರು. 12 ವರ್ಷಗಳ ಸುದೀರ್ಘ ಕಾಲ ವಿಧಾನ ಪರಿಷತ್ತಿನಲ್ಲಿ ಜಿಲ್ಲೆಯನ್ನ ಪ್ರತಿನಿಧಿಸಿದವರು ಈಗ ನಮಗಿದ್ದ ಅಧಿಕಾರದ ಅರಿವು ಇರಲಿಲ್ಲ ಎಂದು ಹೇಳಿದ್ದಾರೆ. ಅದಲ್ಲದೆ ವಿಧಾನ ಪರಿಷತ್ ಸ್ಥಾನದಲ್ಲಿ ದಮ್ಮಿಲ್ಲ, ಅಧಿಕಾರವಿಲ್ಲ, ಅದರಿಂದ ಜನರ ಸೇವೆ ಮಾಡಲು ಅವಕಾಶವಿಲ್ಲ ಎಂದು ಹೇಳಿಕೆ ಕೊಟ್ಟಿದ್ದಾರೆ. ಅವರು ಆ ಸ್ಥಾನದಲ್ಲಿದ್ದಾಗ ಜಿಲ್ಲೆಯ ಸ್ಥಳೀಯ ಸಂಸ್ಥೆಗಳಾದ ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮುಂತಾದ ಸಂಸ್ಥೆಗಳ ಎಷ್ಟು ಸಭೆಯಲ್ಲಿ ಭಾಗವಹಿಸಿದ್ದರು ಎಂಬುದನ್ನ ಜನರಿಗೆ ತಿಳಿಸಲಿ. ಅಧಿಕಾರ ವಿಕೇಂದ್ರೀಕರಣಕ್ಕೆ ಏನನ್ನು ಮಾಡದೆ ಈಗ ಚುನಾವಣೆಯಲ್ಲಿ ಮತ ಕೇಳುವ ಅಧಿಕಾರ ಅವರಿಗಿದೆಯೇ ಎಂಬುದರ ಬಗ್ಗೆ ಆತ್ಮಾವಲೋಕನ ಮಾಡಿಕೊಳ್ಳಲಿ. ಅಧಿಕಾರ ವಿಕೇಂದ್ರೀಕರಣವನ್ನ ಬಿಜೆಪಿಯನ್ನ ನೋಡಿ ಕಲಿಬೇಕು. ದಿಲ್ಲಿಯಿಂದ ಬೂತ್ ಕಮಿಟಿಯವರೆಗೆ ವಿಕೇಂದ್ರೀಕರಣವೇ ಬಿಜೆಪಿ ತತ್ವ. ಆದರೆ ಕಾಂಗ್ರೆಸ್ನಲ್ಲಿ ಕೇಂದ್ರೀಕರಣವೇ ತತ್ವವಾಗಿದ್ದು ಅದು ಒಂದೇ ಒಂದು ಗಾಂಧಿ ಕುಟುಂಬದಲ್ಲಿ ಏಕೀಕೃತವಾಗಿದೆ. 1983 ಜಿಲ್ಲಾ ಪರಿಷತ್ತು ಕಾಯ್ದೆ ಅತ್ಯುತ್ತಮವಾಗಿತ್ತು. ಇದನ್ನ ಸಂಪೂರ್ಣ ನಾಶಗೊಳಿಸಿ 1993 ಹೊಸ ಕಾಯ್ದೆ ಕಾಂಗ್ರೆಸ್ ತಂದು ಪುನಃ ಅಧಿಕಾರ ಸರ್ಕಾರಿ ನೌಕರರ ಕೈಯಲ್ಲಿ ಕೇಂದ್ರೀಕರಿಸಿ ವ್ಯವಸ್ಥೆಯನ್ನ ದುರ್ಬಲಗೊಳಿಸಿದೆ. ಮುಖ್ಯಮಂತ್ರಿ ಯಡಿಯೂರಪ್ಪನವರ ಕಾಲದಲ್ಲಿ ಪಂಚಾಯತ್ ಎಲ್ಲಾ ಹಂತಕ್ಕೆ ಗೌರವಧನ ಹೆಚ್ಚಿಸಿದ್ದಾರೆ. ಸಚಿವ ಈಶ್ವರಪ್ಪನವರು ಗ್ರಾಮ ಸರ್ಕಾರಗಳನ್ನ ಪ್ರತಿಪಾದಿಸಿ ಸ್ಥಳೀಯ ಸಂಸ್ಥೆಗಳಿಗೆ 29 ಪ್ರಕಾಯಗಳನ್ನ ನೀಡಿ ಅಂಗನವಾಡಿ, ಶಾಲೆ, ವಸತಿ ನಿಲಯ, ಆಸ್ಪತ್ರೆ, ಪಶು ಆಸ್ಪತ್ರೆ ಎಲ್ಲಾ ಇಲಾಖೆಗಳ ಮೇಲ್ವಿಚಾರಣೆ ಅಧಿಕಾರ ನೀಡಿದ್ದು, ಪಂಚಾಯತ್ ಮಟ್ಟದಲ್ಲಿ ಜನನ ಮರಣ, ವಿವಾಹ ನೋಂದಣಿ, ಸಾಮಾಜಿಕ ಪಿಂಚಣಿಗಳ ಆಯ್ಕೆ ಅಧಿಕಾರ ನೀಡಲಾಗಿದೆ. ದೀನದಯಾಳ್ ಉಪಾಧ್ಯಾಯವರ ಅಂತ್ಯೋದಯ ನೀತಿ, ನಾನಾಜಿ ದೇಶ್ಮುಖರ ವಿಕೇಂದ್ರೀಕರಣ ವಿಶ್ವವಿದ್ಯಾಲಯಗಳು, ಪ್ರತಿ ಕೈಗೆ ಕೆಲಸ, ಪ್ರತಿ ಹೊಲಕ್ಕೆ ನೀರು, ಪ್ರತಿ ಮನೆಗೆ ಅಭಿವೃದ್ಧಿ ಮಂತ್ರವನ್ನ ಬಿಜೆಪಿ ಅನುಷ್ಠಾನಗೊಳಿಸುತ್ತದೆ. ಸ್ಥಳೀಯ ಸಂಸ್ಥೆಗಳನ್ನ ಬಲಪಡಿಸಿ ರಾಜ್ಯದಲ್ಲಿ ಸರ್ಕಾರಕ್ಕೆ ಬಲ ತುಂಬಲು ವಿಧಾನ ಪರಿಷತ್ತು ಸತ್ವಯುತ ಮಾಡಲು ವಿಧಾನ ಪರಿಷತ್ ಚುನಾವಣೆಯಲ್ಲಿ ಮತದಾರರು ಬಿಜೆಪಿ ಅಭ್ಯರ್ಥಿ ಗಣಪತಿ ಉಳ್ವೇಕರರಿಗೆ ಮತ ನೀಡಬೇಕು ಎಂದು ಪ್ರಮೋದ್ ಹೆಗಡೆ ವಿನಂತಿಸಿದ್ರು. ಈ ವ್ಯವಸ್ಥೆಯನ್ನ ನಾಶಪಡಿಸಿದವರು, ಈ ವ್ಯವಸ್ಥೆಯನ್ನ ಹಾಕಿದವರು ರಾಜೀವ್ ಗಾಂಧಿ ಅವರು ಹೊರಡದಂತ ಒಂದು ಆಕ್ಟ್ ಅನ್ನ ನಾಶ ಮಾಡಿದ್ರು. 1983 ಪ್ರಥಮ ಜಿಲ್ಲಾ ಪರಿಷತ್ ಮತ್ತು ಮಂಡಲ ಪಂಚಾಯತ್ ಆಕ್ಟ್ ಏನಿತ್ತು ಅದು ಇಡೀ ದೇಶದ ಒಂದು ಕ್ರಾಂತಿ ನಡೆಸಿತು. ನಜೀರ್ ಸಾಹೇಬ್ರ ಕಾಲ, ಇವತ್ತಿನ ಧರ್ಮಾನಂದ ನಾಯ್ಕ ಕಾಲ, ಸಿ ನಾರಾಯಣಸ್ವಾಮಿ ಕಾಲ, ಇವತ್ತಿಗೂ ಸಹಿತ ನಿಷ್ಪಕ್ಷಪಾತವಾಗಿ ಎಲ್ಲರಿಗೂ ಸಹಿತ ಇಲ್ಲ. ಆಗ ಜಿಲ್ಲಾ ಪರಿಷತ್ ಕಾಯ್ದೆ ತುಂಬಾ ಚೆನ್ನಾಗಿತ್ತು, ವಿಕೇಂದ್ರೀಕರಣದ ವ್ಯವಸ್ಥೆ ಬಲಿಷ್ಠವಾಗಿತ್ತು ಅನ್ನೋದನ್ನ ಎಲ್ಲರೂ ಒಪ್ಪಿಕೊಳ್ತಾರೆ. ಅದಕ್ಕೆ ವಾದ ಇದೆ. ಅಂತಹ ಕಾಯ್ದೆಯನ್ನು ರದ್ದು ಮಾಡುವಂತಹ ಕಟಾಪತಿ ಕಾಂಗ್ರೆಸ್ ಪದಯಾತ್ರೆ. ಅಷ್ಟು ಸುಂದರವಾದಂತಹ ಜನಪರವಾದಂತಹ ಕಾಯ್ದೆಯನ್ನ ಕೇವಲ ವಿಕೇಂದ್ರೀಕರಣದ ವ್ಯವಸ್ಥೆಯನ್ನು ನಾಶ ಮಾಡುವ ಏಕೈಕ ಕಾರಣ ಇದ್ದ ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿಗಳಿದ್ದಾಗ, ಗೋರ್ಪಡೆಯವರು ಗ್ರಾಮೀಣಾಭಿವೃದ್ಧಿ ಸಚಿವರಿದ್ದಾಗ 83 ಆಕ್ಟ್ ಅನ್ನು ಅಬಾಲಿಷ್ ಮಾಡ್ತಾರೆ, ಅಷ್ಟೇ ಅಲ್ಲ 93 ಆಕ್ಟ್ ಅನ್ನು ಇಂಟ್ರೊಡ್ಯೂಸ್ ಮಾಡ್ತಾರೆ. ಪರಿಣಾಮ ಏನಾಯಿತು ಅಂದ್ರೆ ಜಿಲ್ಲಾ ಪರಿಷತ್ನ ಆಕ್ಟ್ ನ ಪ್ರಿಯಾಂಗಲ್ನಲ್ಲಿ ಏನಿತ್ತಂತಂದ್ರೆ ಸಚಿವಾಲಯ ಮಂದಿ ಅದನ್ನು ಇದ್ದಾಗ ಒಂದು ಸೆಕ್ರೆಟರಿಯೇಟ್ ಮಾನದಂಡವನ್ನು ಕೊಟ್ಟು ಚೀಫ್ ಸೆಕ್ರೆಟರಿ ಇಟ್ಟುಕೊಂಡು ರಮಾನಂದ ನಾಯ್ಕರನ್ನು ಮಿನಿಸ್ಟರ್ ಸ್ಥಾನದಲ್ಲಿ ಇಟ್ಟುಕೊಂಡು ನಡೆಸಿದಂತ ಒಂದು ಸಚಿವಾಲಯವನ್ನು ಇದ್ದಾಗ, ಎರಡನೇದು ಸ್ವಾಯತ್ತವಾದಂತಹ ಆಡಳಿತ ಅಂತಿತ್ತು ಪ್ರಿಯಾಂಗಲ್ನಲ್ಲಿ. ಎರಡನೇ ಮಾತು ಸ್ವಾಯತ್ತವಾದಂತಹ ಅಧಿಕಾರವನ್ನೇ ಕಿತ್ತು ಹಾಕಿ ಪೂರ್ಣ ಅಧಿಕಾರಿಗಳಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾ ವಕ್ತಾರ ನಾಗರಾಜ್ ನಾಯಕ್, ಬಿಜೆಪಿ ಮುಖಂಡರಾದ ಮನೋಜ್ ಭಟ್, ನಗರಾಧ್ಯಕ್ಷ ನಾಗೇಶ್ ಕುರ್ಡೇಕರ್, ನಗರಸಭೆ ಉಪಾಧ್ಯಕ್ಷ ಪಿಪಿ ನಾಯ್ಕ ಉಪಸ್ಥಿತರಿದ್ದರು. ಇನ್ನು ಪರೇಶ್ ಮೇಸ್ತರ ಸಾವು ಸಂಭವಿಸಿದಾಗ ಅವರ ಮನೆ ಬಡತನ ನೋಡಿ ಆತನ ಸಹೋದರಿಗೆ ನಮ್ಮ ಬ್ಯಾಂಕಿನಲ್ಲಿ ನೌಕರಿ ನೀಡಿದ್ದೇನೆ, ಆದರೆ ಯಾವತ್ತೂ ಅದರ ಬಗ್ಗೆ ಪ್ರಚಾರ ಮಾಡಿಕೊಂಡಿಲ್ಲ. ಎಸ್ಎಲ್ ಘೋಟ್ನೇಕರ್ ಅವರು ಕೆಡಿಸಿಸಿ ಬ್ಯಾಂಕ್ನಲ್ಲಿ ತನ್ನ ಮನಸ್ಸಿಗೆ ಬಂದವರಿಗೆ ನೌಕರಿ ನೀಡಲು ಅವಕಾಶವಿಲ್ಲ. ಆದರೂ ಆರ್ಬಿಐ ನಿಯಮಾವಳಿಗಳಿಗೆ ಬದ್ಧವಾಗಿರುವ ಸಂಸ್ಥೆ, ಆದರೂ ಉದ್ಯೋಗ ಕೊಡುವುದಾಗಿದ್ದರೆ ಉದ್ಯೋಗ ನೇಮಕಾತಿ ಪತ್ರ ಕೊಟ್ಟು ಕರೆಯಿಸಿದ್ರೆ ಅವಳು ನಮ್ಮ ಬ್ಯಾಂಕಿಗೆ ಬರ್ತಿದ್ಲೆ. ಇಂತಹ ವಿಷಯಗಳ ಬಗ್ಗೆ ಯಾವತ್ತೂ ಒಣ ಪ್ರಚಾರ ಮಾಡಬಾರದು ಎಂದು ಪ್ರಮೋದ್ ಹೆಗಡೆ ಹೇಳಿದ್ರು.
ವಿಧಾನ ಪರಿಷತ್ ಸದಸ್ಯ ಸ್ಥಾನಕ್ಕೆ ಭೀಮಣ್ಣ ನಾಯ್ಕ ಸ್ಪರ್ಧಿಸಿದ್ದು, ಜಿಲ್ಲೆಯ ಸ್ಥಳೀಯ ಸಂಸ್ಥೆಗಳ ಪ್ರತಿನಿಧಿಗಳು ಭೀಮಣ್ಣ ನಾಯ್ಕ ಅವರಿಗೆ ಪ್ರಥಮ ಪ್ರಾಶಸ್ತ್ಯದ ಮತ ನೀಡಿ ಬಹುಮತಗಳಿಂದ ಆಯ್ಕೆಗೊಳಿಸಿ ಅಭಿವೃದ್ಧಿಗೆ ಸಹಕರಿಸಿ ಎಂದು ಜಿಲ್ಲಾ ಕಾಂಗ್ರೆಸ್ ಮಹಿಳಾಧ್ಯಕ್ಷೆ ಸುಜಾತಾ ಗಾಂವ್ಕರ್ ಹೇಳಿದರು. ಅಂಕೋಲ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ನಮ್ಮ ಜಿಲ್ಲೆಯಲ್ಲಿ ರಾಷ್ಟೀಯ ನಾಯಕ ಬಿಕೆ ಹರಿಪ್ರಸಾದ್, ಆರ್ವಿ ದೇಶಪಾಂಡೆ, ಪ್ರಶಾಂತ್ ದೇಶಪಾಂಡೆ, ಸತೀಶ್ ಸೈಲ್, ಮಂಕಾಳ್ ವೈದ್ಯ, ಶಾರದಾ ಶೆಟ್ಟಿ ಸೇರಿದಂತೆ ಹಲವು ಪಕ್ಷದ ಹಿರಿಯ ಕಿರಿಯ ನಾಯಕರು ಮತ್ತು ಕಾರ್ಯಕರ್ತರ ಹಾಗೂ ಎಲ್ಲಾ ಸ್ಥಳೀಯ ಜನಪ್ರತಿನಿಧಿಗಳು ಒಗ್ಗಟ್ಟಿನಿಂದ ಭೀಮಣ್ಣ ನಾಯಕ್ ಗೆಲುವಿಗೆ ಶ್ರಮಿಸುತ್ತಿದ್ದಾರೆ. ಬಿಜೆಪಿ ದುರಾಡಳಿತ, ಬೆಲೆ ಏರಿಕೆಯಿಂದ ಸಾಮಾನ್ಯ ಜನ ಬದುಕದಂತಾಗಿದೆ. ಬಿಜೆಪಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ಗಳಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದೆ ಎಂದು, ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ಇವೆರಡನ್ನ ಬಿಟ್ಟು ಚುನಾವಣೆ ನಡೆಸುತ್ತಿರುವುದು ನಾಚಿಕೆಗೇಡು, ಅಭಿವೃದ್ಧಿಗೆ ಅನುದಾನ ದೊರೆತಿಲ್ಲ, ಮನೆ ಸಂಪೂರ್ಣ ನೆರೆಯಲ್ಲಿ ನೆಲಸಮವಾದರೂ ಈವರೆಗೆ ಸಂತ್ರಸ್ತರಿಗೆ ಅನುದಾನ ದೊರೆತಿಲ್ಲ, ಯುವ ಸಮುದಾಯ ಉದ್ಯೋಗವಿಲ್ಲದೆ ನಿರುದ್ಯೋಗ ಸಮಸ್ಯೆ ಎದುರಿಸುತ್ತಿದೆ. ಇವೆಲ್ಲವನ್ನ ಜನಸಾಮಾನ್ಯರು ಮತ್ತು ಸ್ಥಳೀಯ ಗ್ರಾಮ ಪಂಚಾಯತ್, ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯತ್ ಜನಪ್ರತಿನಿಧಿಗಳು ಭೀಮಣ್ಣ ನಾಯ್ಕರಿಗೆ ಮತ ನೀಡಿ ವಿಧಾನ ಪರಿಷತ್ಗೆ ಅವಕಾಶ ಕಲ್ಪಿಸಬೇಕೆಂದು ಮನವಿ ಮಾಡಿಕೊಂಡ್ರು. ಈಗಾಗಲೇ ಒಂದು 1,000 ರೂಪಾಯಿಗೆ ಸಿಲಿಂಡರ್ ಅನ್ನ ಮಾಡಿ ನಾವು ಕಣ್ಣೀರಲ್ಲಿ ಕಣ್ಣೀರನ್ನ ತೊಳೆಯುವಂತ ಕೆಲಸವನ್ನ ಇವತ್ತು ಆಗ್ತಾ ಇದೆ ಸರ್. ನಮ್ಮ ಬಿಜೆಪಿ ಸರ್ಕಾರದಿಂದ ಹಿರಿಯ ನಾಯಕರು, ಯಾಕಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಭಿನ್ನಾಭಿಪ್ರಾಯವಿಲ್ಲ, ಪ್ರತಿಯೊಂದು ಮುಖಂಡರು ಸಹ ಇವತ್ತು ನಮ್ಮ ಮಾನ್ಯ ದೇಶಪಾಂಡೆ ಅವರ ಮುಂದಾಳತ್ವದಲ್ಲಿ, ಅದೇ ರೀತಿಯಾಗಿ ನಮ್ಮ ಮಾಜಿ ಎಲ್ಲ ಹಾಲಿ ನಮ್ಮ ಉತ್ತರ ಕನ್ನಡದಲ್ಲಿ ಪ್ರತಿಯೊಬ್ಬರು, ಮಾಜಿ ಸತೀಶ್ ಸೈಲ್ ಇರ್ಬೋದು, ಶಾರದಾ ಶೆಟ್ಟಿ ಇರ್ಬೋದು, ಮಂಗಾಳ ವೈದ್ಯರು ಇರ್ಬೋದು, ಹಾಗೆ ನಮ್ಮ ಹರಿಪ್ರಸಾದ್ ಅವರು ಇರ್ಬೋದು, ಮಧು ಬಂಗಾರಪ್ಪನ ಅವರು ನಮ್ಮ ಕಾಂಗ್ರೆಸ್ ಗೆ ಜೆಡಿಎಸ್ ದಿಂದ ಬಂದು ಅದು ಒಂದು ಅವರಿಗೆ ಒಂದು ಬಲವನ್ನ ಕೊಟ್ಟಿದೆ. ಅವರು ಸಹ ಸಂಚರಿಸಿ ಇಡೀ ನಮ್ಮ ಉತ್ತರ ಕನ್ನಡದಲ್ಲಿ ನಮ್ಮ ಕಾಂಗ್ರೆಸ್ ಗೆ ಒಂದು ಉತ್ತಮವಾದ ಬೆಂಬಲವಿದೆ. ಅದ್ರ ಜೊತೆಗೆ ನಮ್ಮ ಭೀಮಣ್ಣ ನಾಯಕರನ್ನ ಗೆಲ್ಲಿಸೋದ್ರಲ್ಲಿ ಎಲ್ಲರೂ ಸಹ ಒಗ್ಗಟ್ಟಾಗಿ ನಾವು ದುಡಿತಾ ಇದ್ದೇವೆ. ಈ ಸಲ ಖಚಿತವಾಗಿ 100ಕ್ಕೆ 100 ನಮ್ಮ ಭೀಮಣ್ಣ ನಾಯಕರು ಈ ಚುನಾವಣೆಯಲ್ಲಿ ಗೆದ್ದೇ ಗೆಲ್ಲುತ್ತಾರೆ ಅನ್ನೋ ಆಶ್ವಾಸ ನಮಗೆಲ್ಲ ಇದೆ. ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯರಾದ ಜೈರಾಬಿ ಬೆಂಗ್ರೆ, ನಿರ್ಮಲಾ ಹುಲ್ಸ್ವರ್, ಬಾವಿಕೆರಿ ಗ್ರಾಮ ಪಂಚಾಯತ್ ಸದಸ್ಯರಾದ ದೀಪಾ ನಾಯಕ್, ಅನಿತಾ ನಾಯಕ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಪುಟ್ಟು ಬುಮ್ಮಿಗುಡಿ, ತಾಲೂಕು ಯುವ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ್ ನಾಯ್ಕ್, ಅನಿಕೇತ್ ನಾಯ್ಕ್ ಇದ್ದರು. ಗಣೇಶ್ ಏಜೆನ್ಸಿಸ್ ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ ಶೇಕಡ 25% ಹಾಗೂ ಸಣ್ಣ ಉಪಕರಣಗಳ ಮೇಲೆ ಶೇಕಡ 30% ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಮ್ಮಲ್ಲಿ ಎಸಿ, ಎಲ್ಇಡಿ ಟಿವಿ, ರೆಫ್ರಿಜಿರೇಟರ್, ಫ್ಯಾನ್, ಕೂಲರ್, ವಾಷಿಂಗ್ ಮಿಷಿನ್, ಪ್ರೆಸ್ಟೀಜ್ ಕುಕ್ಕರ್, ಮಿಕ್ಸರ್, ಗ್ರೈಂಡರ್, ಸ್ಪೀಕರ್ ಸಿಸ್ಟಮ್ ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ ಗಣೇಶ್ ಏಜೆನ್ಸೀಸ್, ಗ್ರೀನ್ ಸ್ಟ್ರೀಟ್, ಮೇನ್ ರೋಡ್, ಕಾರವಾರ. ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, 5 ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು
ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ, ಉಪ್ಪಿನಕಾಯಿ, ಜೇನುತುಪ್ಪ, ತೆಳುಬೆಲ್ಲ, ವಿವಿಧ ತರಹದ ಹಪ್ಪಳ, ಚಟ್ನಿ ಪೌಡರ್, ಹೋಮ್ ಮೇಡ್ ಮಸಾಲಾ ಪೌಡರ್, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ, ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.